ಮನೆಯಲ್ಲಿದ್ದಾನೋ ಅಥವಾ ಹೊರಗಡೆ ಹೋಗಿದ್ದಾನೆ. ನಾನೊಂದು ಫೋನ್ ಮಾಡಿ ಬರಬೇಕಿತ್ತು. ಓಹೋ, ಇವರು ರನ್ನಶ್ರೀ ತರನ್ನೇ ಕಾಣುತ್ತಾರಲ್ಲ. ಚಚೆ, ಸೀರೆಯುಟ್ಟು ಹೂ ಮುಡಿದು ಗೃಹಿಣಿಯಾಗಿರುವ ಇವರು ನನ್ನ ಪ್ರಾಣ ಸ್ನೇಹಿತ ಅಮರ್ನ ಧರ್ಮಪತ್ನಿ ಅಂತ ಕಾಣುತ್ತೆ. ನನಗೆಲ್ಲ ಭ್ರಮೆ. ನನ್ನ ಮೈಮನವೆಲ್ಲ ನನ್ನ ಬಳೆ ತುಂಬಿಕೊಂಡಿರುವಾಗ ಹಾಗನ್ನಿಸುತ್ತಿದೆ. ನನ್ನ ಸ್ನೇಹಿತನ ಹೆಂಡತಿ ನನಗೆ ಅತ್ತಿಗೆಯ ಸಮಾನ. ಇವರನ್ನು ಅತ್ತಿಗೆ ಎಂದೇ ಕರೆಯಬೇಕು. ಅತ್ತಿಗೆ, ಅತ್ತಿಗೆ, ರನ್ನ, ಏನಿದು? ಕೊರಳಲ್ಲಿ ತಾಳಿ, ಕಾಲುಂಗುರ, ಸಿಂಧೂರ, ಮಧು ಮಗಳಂತೆ ಗೋಚರಿಸುತ್ತಿರುವೆ. ನಾನು ಕಾಣುತ್ತಿರುವುದು ಕನಸೋ ಅಥವಾ ಕನಸಲ್ಲ ಪ್ರೇಮ್, ಇದೆಲ್ಲ ಸತ್ಯ. ಸತ್ಯ ಎಂದು ಸುಳ್ಳಾಗದು. ನಾವಿಬ್ಬರು ಕಟ್ಟಿಕೊಂಡಿರುವ ಕನಸೆಲ್ಲ ನುಚ್ಚು ನೂರಾಗಿ ಆ ವಿಧಿ ನಮ್ಮಿಬ್ಬರ ಹಣೆ ಬರಹವನ್ನೇ ಚೇಂಜ್ ಮಾಡಬೇಕು. ನೋಡು, ಇದು ನನ್ನ ಹಣೆ ಬರಹ. ಇವಾಗ ಅಂದರೆ ನಿನಗೆ ಮದುವೆಯಾಗಿದೆಯಾ? ಯಾವಾಗ? ಯಾರ ಜೊತೆ? ಇದು ಹೇಗೆ ಸಾಧ್ಯ? ನಾನೇನ್ ಮಾಡ್ಲಿ ಪ್ರೇಮ್, ಆ ವಿಧಿ ಬರಹಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ನಾನು ಹೊಣೆ ಆದೆ ಅಷ್ಟೇ. ನಿನ್ನೆ ತಾನೆ ನನ್ನ ಮಾವನ ತಮ್ಮ ನನ್ನ ರವಿ ಮಾವನನ್ನು ಮದುವೆ ಆದೆ. ನಮ್ಮಿಬ್ಬರ ಹಣೆ ಬರಹದಲ್ಲಿ ನಾವಿಬ್ರು ಒಂದಾಗುವುದು ಆ ದೇವರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ಪ್ರೇಮ್, ಇಷ್ಟ ಇಲ್ಲ ಅನ್ಸುತ್ತೆ. ನಿನ್ನ ಹಣೆಯ ಬರಹವನ್ನು ನೀನೇ ಬರೆದುಕೊಂಡು ಆ ದೇವರ ಮೇಲಕ್ಕೆ ತಪ್ಪು ಹಾರಿಸುವೆರನ್ನ. ನಿಜ ಮಾಡಿಬಿಟ್ಟರನ್ನ, ನಿಜ ಮಾಡಿಬಿಟ್ಟೆ. ಹೆಣ್ಣು ಚಂಚಲ ಎಂಬುದನ್ನು ನೀನು ನಿಜ ಮಾಡಿಬಿಟ್ಟೆ. ಪ್ರಾಣ ಹೋದರೂ ಮಾತು ತಪ್ಪಲ್ಲ ಎಂದು ಮಾತು ಕೊಟ್ಟವಳು. ನಿನ್ನನ್ನು ಬಿಟ್ಟರೆ ಮತ್ತಾರೊಂದಿಗೂ ಬಾಳಲಾರೆ ಎಂದು ಕಣ್ಣೀರಿಟ್ಟವಳು. ಕಣ್ಣಲ್ಲಿ ಕಣ್ಣಿಟ್ಟು ಉಸಿರಲ್ಲಿ ಉಸಿರು ಬೆರೆಸಿ ದೇಹವೆರಡು ಜೀವ ಒಂದೇ ಎಂಬಂತೆ ಬೆರೆತು ಹೋದವಳು. ಇಂದು ಇನ್ನೊಬ್ಬನ ತಾಳಿಗೆ ತಲೆಬಾಗಿ ನನ್ನ ಭಾವನೆಗಳಿಗೆ ಕೊಳ್ಳಿ ಇಟ್ಟು ಬಿಟ್ಟೆಯಲ್ಲೇ. ರನ್ನ, ನನ್ನ ನಂಬಿಕೆ, ನನ್ನ ಆಸೆ ಆಕಾಂಕ್ಷೆಗಳನ್ನು, ನಾನು ಕಟ್ಟಿಕೊಂಡ ಕನಸುಗಳನ್ನು ನುಚ್ಚು ನೂರು ಮಾಡಿಬಿಟ್ಟೆಯಲ್ಲೇ. ಏನೆಂದೆ ಅವತ್ತು? ಈ ಮರ್ಯಾದೆಯ ಮಂದಿರದಲ್ಲಿ ಬೆಳೆದ ಹೆಣ್ಣಾದರೂ ನಿಮ್ಮ ಹೃದಯವೇ ನನಗೆ ಮರ್ಯಾದೆಯ ಮಂದಿರ ಅಂದೆಯಲ್ಲೇ. ಆದರೆ ಈಗ ಹೀಗೇಕೆ ಮಾಡಿದೆ ಹೇಳು? ಯಾಕೆ ಈ ರೀತಿ ಪ್ರೇಮ್, ನಾನು ನಿನಗೆ ದ್ರೋಹವೆಸಗಿಲ್ಲ ಪ್ರೇಮ್. ಒಂದು ಕೆಟ್ಟ ವಿಷಯಗಳಿಗೆ ಈ ರೀತಿ ಆಗೋ ತರ ಮಾಡ್ತು ನೋಡು. ಇದು ನಾನು ಒಪ್ಪಿಕೊಂಡು ಮದುವೆ ಮಾಡ್ಕೊಂಡಿರೋದು ಅಲ್ಲ, ಹಾಗಂತ ನನ್ನ ಮಾವ ಮಾಡಿರೋ ಮದುವೆನೂ ಅಲ್ಲ. ಒಂದು ಸಂದರ್ಭ ಹೀಗೆ ಆಗೋ ತರ ಮಾಡ್ತು. ದಯವಿಟ್ಟು ನನ್ನ ನಂಬು ಪ್ರೇಮ್. ಸುಳ್ಳು ಯಾವುದು, ನಿಜ ಯಾವುದು, ಪ್ರೀತಿ ಯಾವುದು, ದ್ವೇಷ ಯಾವುದು, ನಂಬಿಕೆ ಯಾವುದು, ಮೋಸ ಯಾವುದು, ಒಂದು ತಿಳಿಯದ ಭ್ರಮಲೋಕದ ಕನಸುಗಾರನಾದ. ಜೀವನವೇನು, ಅದರ ಲೆಕ್ಕಾಚಾರವೇನು, ಲಾಭವೇನು, ನಷ್ಟವೇನು ಎಂದು ಅಡಿಗಡಿಗೂ ಯೋಚಿಸಿ ಹೆಜ್ಜೆ ಇಡುವಂತ ಜಾಣ ಹೆಣ್ಣು ನೀನು. ಆದರೆ ನೀನು ಇಂಥ ನಿರ್ಧಾರ ತೆಗೆದುಕೊಂಡಿರುವುದರಲ್ಲಿ ಆಶ್ಚರ್ಯವೇನಿಲ್ಲ. ಒಟ್ಟಾರೆ ನನ್ನ ಬಾಳಿಗೆ ಪರಸಿಡಿಲಾಗಿ ಬಂದ ಪಳಿಸಿ ಈ ಪ್ರೇಮಿ ಕಟ್ಟಿದ ಆಶಾ ಗೋಪುರವನ್ನೇ ನುಚ್ಚು ನೂರು ಇಲ್ಲ ಪ್ರೇಮ್, ನಾನು ನಿನಗೆ ಬೇಕಂತ ಯಾವುದು ಬೇಕು ಅಂತ ಮೋಸ ಮಾಡಿಲ್ಲ ಪ್ರೇಮ್. ನನ್ನ ಮಾತನ್ನ ನಂಬು. ಇದು ಆ ವಿಧಿ ಬರೆದಿರುವ ಹಣೆ ಬರ ಅಷ್ಟೇ. ನಾನು ನಿನಗೆ ಬೇಕಂತ ಮೋಸ ಮಾಡಿಲ್ಲ.
ದಯವಿಟ್ಟು ನೀನು ಕಲ್ತವನಾಗಿ ನನ್ನನ್ನು ಅರ್ಥ ಮಾಡ್ಕೋ ಪ್ರೇಮ್. ಪ್ರೇಮ್ ಪವಿತ್ರವಾದದ್ದು, ಪ್ರೀತಿ ಪವಿತ್ರವಾದದ್ದು. ಈ ಭುವಿಯಗಲ, ಆ ಮುಗಿಲಗಲ, ಜಗದಗಲ, ಬ್ರಹ್ಮಾಂಡದಗಲ ವ್ಯಾಪಿಸಿರುವ ಈ ಪ್ರೀತಿ ವಿಶಾಲವುಳ್ಳದ್ದು. ಪ್ರಪಂಚದೊಳಗಿನ ಪ್ರತಿ ಜೀವಿಗೂ ಚೈತನ್ಯ ನೀಡುವಂಥದ್ದು ಎಂದು ನಂಬಿರುವ ಪ್ರೇಮ ಜೀವಿ ನಾನು. ಕೊನೆಗೂ ನೀನು ಈ ಭಾವುಕ ಜೀವಿಯ ಭಾವನೆ ಎಂಬ ಸುಂದರವಾದ ಹೂದೋಟಕ್ಕೆ ಒಲವಿನ ಜಲ ಉಣಿಸುವ ನೆಪದಲ್ಲಿ ಬಂದು ಅತಿ ಘೋರವಾದ ವಿಷ ಪ್ರಾಸನವನ್ನೇ ಮಾಡಿಸಿಬಿಟ್ಟೆಯ. ರನ್ನ ರನ್ನ ಎಂತ ಮೋಸ ಮಾಡಿಬಿಟ್ಟೆ. ಪ್ರೇಮ್, ಹಾ, ನಾನೇ ನಿನ್ನ ಪ್ರೇಮಿ. ಪ್ರೇಮ್ ಯಾಕೆ ರನ್ನ ಹಂಚದೆ ಅಳುಕದೆ ಹೆಜ್ಜೆ ಇಡುವ ದಿಟ್ಟ ಗುಣದ ಪ್ರೇಮ್, ಧೈರ್ಯದಿಂದ ಹೋರಾಟದಲ್ಲಿ ಮುನ್ನುಗ್ಗುತ್ತಿದ್ದ ಪ್ರೇಮ್, ಎಂದಿಗೂ ಯಾವತ್ತಿಗೂ ಯಾರಿಗೂ ಬಗ್ಗದ ಕುಗ್ಗದ ನೇರ ನುಡಿಯ ಪ್ರೇಮ್. ಆ ಪ್ರೇಮನನ್ನು ನೋಡುತ್ತಾ ಬಂದವಳಿಗೆ ಇಂದು ನಿನ್ನೆದುರಲ್ಲಿ ನಿಂತು ಕಣ್ತುಂಬಿಕೊಂಡು ಸಂಕಟದ ಜ್ವಾಲೆಯಲ್ಲಿ ಬೇಯುತ್ತಿರುವುದನ್ನು ಕಂಡು ವಿಸ್ಮಯಗೊಂಡಯ್ಯ. ರನ್ನ ರನ್ನ ತನ್ನ ಬದುಕಲ್ಲಿ ಏನೆಲ್ಲ ಬವಣೆ ಎದುರಿಸುತ್ತಾ ಬಂದವನಿಗೆ ಈ ಪ್ರೀತಿಯ ಸೋಲು ಸಹಿಸಲು ಸಾಧ್ಯವಿಲ್ಲವೇ ಎಂದು ಯೋಚಿಸುತ್ತಿರುವೆಯ. ರನ್ನ ರನ್ನ ಈ ಜಗತ್ತಲ್ಲಿ ಎಂಥ ಸೋಲನ್ನಾದರೂ ಸಹಿಸಿ ಮತ್ತೆ ಪುಡಿದೆದ್ದು ಗೆದ್ದು ರಾರಾಜಿಸಬಹುದು. ಆದರೆ ಈ ಪ್ರೀತಿಯ ಸೋಲು ಅಂತಿಂತ ಸೋಲಲ್ಲ. ಈ ಪ್ರೀತಿಯ ಸೋಲು ಎಂಥವರನ್ನು ಬಿಟ್ಟಿಲ್ಲ. ಪ್ರೀತಿಸಿದವರು ಸಪ್ತ ಸಮುದ್ರಗಳನ್ನು ದಾಟುವುದನ್ನು ಅರಿತಿರಬೇಕು. ಅದರಲ್ಲಿ ಈ ಕಣ್ಣೀರಿನ ಸಮುದ್ರವೇ ಕೊನೆಯ ಸಮುದ್ರ. ರನ್ನ ರನ್ನ ನನ್ನ ನಂಬಿಕೆಯ ಪ್ರತಿಬಿಂಬವೆಂದುಕೊಂಡ ನೀನೆ ನನ್ನ ವಿಶ್ವಾಸದ ಕೋಟೆಯನ್ನು ನೆಲಸಮ ಮಾಡಿದ ಮೇಲೆ ನನ್ನ ಕಣ್ಣಲ್ಲಿ ಕಣ್ಣೀರು ಬರದೇ ಇರಲು ನನ್ನದೇನು ಹೇಳು ರನ್ನ, ಹೇಳು. ಸೈರಳೆಯ ಕಟ್ಟೆ ಎಳೆದು ಹರಿವ ದುಃಖದ ಪ್ರವಾಹಕ್ಕೆ ತಡೆಯೊಡ್ಡಿ ನಿಲ್ಲುವುದು ಹೇಗೆ? ಹೇಳು ರನ್ನ, ಹೇಳು. ನಾನಾದ್ರೂ ಏನ್ ಮಾಡ್ಲಿ? ಅಬಲೆ ಆದ ನನ್ನ ಹಣೆ ಬರ ಹೀಗಾಯಿತು. ನೀನಾಡುತ್ತಿರುವ ಒಂದೊಂದು ಮಾತುಗಳನ್ನು ಕೇಳುತ್ತಿದ್ದರೆ ಚುಚ್ಚಿ ಚುಚ್ಚಿ ಗಾಯ ಮಾಡುವಂತಿದೆ. ದಯವಿಟ್ಟು ನನ್ನ ಪರಿಸ್ಥಿತಿಯನ್ನ ನೀನು ಅರ್ಥ ಮಾಡ್ಕೋ ಪ್ರೇಮ್. ಅರ್ಥ ಮಾಡಿಕೊಂಡಿದ್ದೇನೆ, ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನಂತ ಹೆಣ್ಣುಗಳಿಗೆ ಈ ಪ್ರೀತಿ ಎಂಬುದು ಹುಡುಗಾಟದ ವಸ್ತು ಎಂಬುದನ್ನು ನಾನೀಗ ಅರ್ಥ ಮಾಡಿಕೊಂಡಿದ್ದೇನೆ. ನಿನ್ನಂತ ಹೆಣ್ಣುಗಳಿಗೆ ಪ್ರೀತಿಸುವ ನಮ್ಮಂತ ಹುಡುಗರು ಆಟವಾಡಿ ಬಿಸಾಕುವ ಕೊಂಪೆಯಾಗಿ ಬಿಟ್ಟಿದ್ದಾರೆ ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಒಟ್ಟಾರೆ ನಿಮ್ಮಂತ ಹೆಣ್ಣುಗಳಿಗೆ ಈ ಪ್ರೀತಿ, ಪ್ರೇಮ, ಭಾವನಾತ್ಮಕ ವಿಷಯಗಳೆಲ್ಲ ಟೈಮ್ ಪಾಸ್ಗಳಾಗಿ ಬಿಟ್ಟಿವೆ ಎಂಬುದನ್ನು ಚೆನ್ನಾಗಿಯೇ ಅರ್ಥ ಮಾಡಿಕೊಂಡಿದ್ದೇನೆ. ಇಷ್ಟೆಲ್ಲ ಅರ್ಥ ಮಾಡಿಕೊಂಡ ಮೇಲೆ ಇನ್ನೇನಿದೆ? ತಾಳಿ ಕಟ್ಟಿಸಿಕೊಂಡಾಗಿದೆ, ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗಿದೆ. ನನ್ನ ಪ್ರೀತಿಗೆ, ನನ್ನ ನಂಬಿಕೆಗೆ ನೇಣು ಹಾಕಿ ಸಾಯಿಸಿತು ಆಗಿದೆ. ಇನ್ನೇನಿದೆ? ಶೂನ್ಯ. ನನ್ನ ಬಾಳ ದಾರಿಯೇ ಶೂನ್ಯ. ಎದೆಯಲ್ಲಿ ಹೆಪ್ಪುಗಟ್ಟಿರುವ ದುಃಖವನ್ನು ಸಹಿಸಿಕೊಂಡು ಹೇಗೆ ನಗು ನಗುತ್ತ ಬಾಳಲಿ? ಹೇಳು ರನ್ನ, ನಿನ್ನನೇಗೆ ಮರೆಯಲಿ? ಮರಳಲ್ಲಿ ಬರೆದಿರುವ ಹೆಸರನ್ನು ಅಳಿಸಬಹುದು, ಗೋಡೆಯ ಮೇಲೆ, ಬೆಟ್ಟದ ಕಲ್ಲು ಬಂಡೆಗಳ ಮೇಲೆ, ಕಾಡಿನ ಗಿಡ ಮರಗಳ ಮೇಲೆ ಬರೆದ ನಿನ್ನ ಹೆಸರನ್ನು ಅಳಿಸಬಹುದು. ನಮ್ಮಿಬ್ಬರ ಪ್ರೀತಿಯ ಸಂಕೇತವಾಗಿ
ನನ್ನೆದೆಯ ಮೇಲೆ ಬರೆದುಕೊಂಡ ನಿನ್ನ ಹೆಸರನ್ನು ಅಳಿಸಬಹುದು. ಆದರೆ ನಿಯತ್ತಾಗಿ ಶಾಶ್ವತವಾಗಿ ನನ್ನ ಹೃದಯದೊಳಗೆ ಹಚ್ಚಾಗಿ ಹೋಗಿರುವ ನಿನ್ನ ಹೆಸರನ್ನು ಹೇಗೆ ಅಳಿಸಿ ಹಾಕಲಿ? ಮಾತನಾಡು ರನ್ನ, ಮಾತನಾಡು. ನೋಡು, ಒಂದು ವಿಷಯಗಳಿಗೆ ನನ್ನ ಜೀವನವನ್ನೇ ಹಾಳು ಮಾಡ್ತು. ಇಲ್ಲಿ ನಡೆದ ಸತ್ಯ ಘಟನೆ ಹೇಳುವ ಧೈರ್ಯ ಕೂಡ ನನ್ನಲ್ಲಿ ಇಲ್ಲ. ನೋಡು ಪ್ರೇಮ್, ನಾನು ನಿನಗೆ ಬೇಕಂತ ನಿನ್ನ ದೂರ ತಳ್ಳಿಲ್ಲ. ಆ ವಿಧಿ ನಿನ್ನ ದೂರ ತಳ್ಳೋ ಹಾಗೆ ಮಾಡ್ತು ಅಷ್ಟೇ. ದಯವಿಟ್ಟು ನನ್ನ ನಂಬು ಪ್ರೇಮ್. ಸತ್ಯ ಮಿಥ್ಯಗಳ ರುಜುವಾತಿನ ಅಗತ್ಯವೇ ಉಳಿದಿಲ್ಲ. ಆದರೆ ನೀನು ಹಳಬೇಡರನ್ನ, ಹಳಬೇಡ. ಎಂಥ ವಿಷಮ ಪರಿಸ್ಥಿತಿ ಎದುರಾದರೂ ನಿನ್ನನ್ನು ನೋಯಿಸಬಾರದು, ನಿನ್ನನ್ನು ಅಳಿಸಬಾರದು ಎಂದು ಸಂಕಲ್ಪ ಮಾಡಿದ್ದೆ. ಆದರೆ ನೀನು ದೂರಾಗಿ ಹೋಗಿರುವ ಈ ವಿಷಯಗಳಿಗೆ ಎಲ್ಲಿ ದುಃಖವೆಲ್ಲ ನನಗಿರಲಿ, ಸುಖದ ಸಾಮ್ರಾಜ್ಯ ನಿನಗೊಲಿದು ಬರಲಿ. ಇಷ್ಟೇ ನಾನು ಮನಸ್ಸು ಇಚ್ಛೆ ಹಾರೈಸು. ಆದರೆ ಇನ್ನು ಮುಂದೆ ಮನೆಯಲ್ಲಾಗಲಿ, ಹೊರಗಡೆ ರಸ್ತೆಯಲ್ಲಾಗಲಿ, ಎಲ್ಲೇ ಆಗಲಿ ನಾನು ನೀನು ಭೇಟಿಯಾಗುವ ಸಂದರ್ಭ ಬಂದರೆ ನಾವಿಬ್ಬರು ಅಪರಿಚಿತರು. ಆದರೆ ಮುಂದಿನ ಜನ್ಮದಲ್ಲಾದರೂ ಮತ್ತೆ ಸಿಗೋಣ, ಮತ್ತೆ ನಾವಿಬ್ಬರು ಪ್ರೀತಿಸೋಣ. ಈ ಸ್ನೇಹದ ಕಡಲು, ಪ್ರೀತಿಯ ಮುಗಿಲು ಎಂಬ ವಿಚಿತ್ರವಾದ ವಿಧಿಯಾಟದಲ್ಲಿ ದೂರಾಗಿ ಹೋದ ನಾವು ಮುಂದಿನ ಜನ್ಮದಲ್ಲಾದರೂ ಮತ್ತೆ ಸಿಗೋಣ. ಹಾಗಲಾದರೂ ನಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳೋಣ. ಈ ನಿನ್ನ ಪ್ರೀತಿ ಹೋದರೂ ಆ ನನ್ನ ಗೆಳೆಯ ಅಮರ್ನ ಸ್ನೇಹ ಬೇಕು ನನಗೆ. ಪ್ರೀತಿ ಹೋದರೂ ಸ್ನೇಹ ಬೇಕು ನನಗೆ, ಸ್ನೇಹ ಬೇಕು ನನಗೆ. ಬರ್ತೀನಿ, ನಾನಿನ್ನು ಬರ್ತೀನಿ. ಪ್ರೇಮ್, ಪ್ರೇಮ್. ಹೇಳಿ ಹೋಗು ಕಾರಣ, ಹೋಗುವ ಮೊದಲು ಹೇಳಿ ಹೋಗು ಕಾರಣ, ಹೋಗುವ ಮೊದಲು ಎಲ್ಲ ಬಾಳಿನಿಂದ ದೂರಾಗುವ ಮೊದಲು ಹೇಳಿ ಹೋಗು ಕಾರಣ, ಹೋಗುವ ಮೊದಲು. ಒಲಗಂಬಹನತೆ ಎದೆಯಲ್ಲಿ ಬೆಳಗಿ ಬೆಳಗಾದೆ ಬಾಳಿಗೆ, ಒಲಗಂಬಹನತೆ ಎದೆಯಲ್ಲಿ ಬೆಳಗಿ ಬೆಳಗಾದೆ ಬಾಳಿಗೆ. ಹೀಗೆ ಹೀಗೆ ನೆರಳನ್ನು ತುರುದು ನೀ ಸರಿದೆ ಇರುವಿಗೆ, ಹೀಗೆ ಬೆಳಕನ್ನು ತೊರೆದು ನೀ ಸರಿದೆ